ಮನಸ್ಸಿಗೆ ಬರುತ್ತೆ ರಾಘವೇಂದ್ರ ರಾಘವೇಂದ್ರ ಅಂತ ಹೇಳಿ ತುಂಬಾ ಅನಿಸುತ್ತೆ. ನಾನು ಸ್ವಾಮಿಗಳ ಯಾವಾಗಲೇ ಹೇಳಿದೆ, ಖಂಡಿತವಾಗಿಯೂ ಈ ಸಲ ಆರಾಧನೆಗೆ ಬರ್ತೀನಿ. ಆರಾಧನೆಗೆ ರಥೋತ್ಸವಕ್ಕೆ ಬರ್ತೀನಿ. ನನಗೆ ಇವತ್ತವರೆಗೂ ಭಕ್ತಿಗೀತೆಗಳೆಲ್ಲೂ ಹಾಡು ಅಭ್ಯಾಸ ಇಲ್ಲ. ಅವತ್ತಿನ ದಿನ ಒಂದು ಎರಡು ಮೂರು ಹಾಡಲ್ಲಿ ಸ್ಟಾರ್ಟ್ ಪ್ರಯತ್ನ ಪಡ್ತೀನಿ. ಚೆನ್ನಾಗಿ ಹಾಡು ತುಂಬ ಕೇಳ್ತಾ ಇದ್ವಿ. ನಮ್ಮ ಮನೇಲಿ ಭಕ್ತಿಗೀತೆಗಳಂದ್ರೆ ಪರಿಚಯ ಬಂದ್ರೆ ನಮ್ಮ ತಂದೆ ಮನಸ್ಸಿಗೆ ಬರೋದೆ ರಾಘವೇಂದ್ರ ರಾಘವೇಂದ್ರ ಅಂತ ಹೇಳಿ ತುಂಬ ಅನಿಸುತ್ತೆ. ನಾನು ಸ್ವಾಮಿಗಳಿಗೆ ಯಾವಾಗಲೇ ಹೇಳಿದೆ, ಖಂಡಿತವಾಗಿಯೂ ಈ ಸಲ ಆರಾಧನೆಗೆ ಬರ್ತೀನಿ. ಆರಾಧನೆಗೆ ರಥೋತ್ಸವಕ್ಕೆ ಬರ್ತೀನಿ. ನನಗೆ ಇವತ್ತವರೆಗೂ ಭಕ್ತಿಗೀತೆಗಳೆಲ್ಲೂ ಹಾಡು ಅಭ್ಯಾಸ ಇಲ್ಲ. ಅವತ್ತಿನ ದಿನ ಒಂದು ಎರಡು ಮೂರು ಹಾಡಲ್ಲಿ ಸ್ಟಾರ್ಟ್ ಪ್ರಯತ್ನ ಪಡ್ತೀನಿ. ಚೆನ್ನಾಗಿ ಹಾಡು ತುಂಬ ಕೇಳ್ತಾ ಇದ್ವಿ. ನಮ್ಮ ಮನೇಲಿ ಭಕ್ತಿಗೀತೆಗಳಂದ್ರೆ ಪರಿಚಯ ಬಂದ್ರೆ ನಮ್ಮ ತಂದೆ ಮನಸ್ಸಿಗೆ ಬರೋದೆ ರಾಘವೇಂದ್ರ ರಾಘವೇಂದ್ರ ಅಂತ ಹೇಳಿ ತುಂಬ ಅನಿಸುತ್ತೆ. ನಾನು ಸ್ವಾಮಿಗಳಿಗೆ ಯಾವಾಗಲೇ ಹೇಳಿದೆ, ಖಂಡಿತವಾಗಿಯೂ ಈ ಸಲ ಆರಾಧನೆಗೆ ಬರ್ತೀನಿ. ಆರಾಧನೆಗೆ ರಥೋತ್ಸವಕ್ಕೆ ಬರ್ತೀನಿ. ನನಗೆ ಇವತ್ತವರೆಗೂ ಭಕ್ತಿಗೀತೆಗಳೆಲ್ಲೂ ಹಾಡು ಅಭ್ಯಾಸ ಇಲ್ಲ. ಅವತ್ತಿನ ದಿನ ಒಂದು ಎರಡು ಮೂರು ಹಾಡಲ್ಲಿ ಸ್ಟಾರ್ಟ್ ಪ್ರಯತ್ನ ಪಡ್ತೀನಿ. ಚೆನ್ನಾಗಿ ಹಾಡು ತುಂಬ ಕೇಳ್ತಾ ಇದ್ವಿ. ನಮ್ಮ ಮನೇಲಿ ಭಕ್ತಿಗೀತೆಗಳ